ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಗವದು ದುರ್ಗಂಧ ಕುಡಿದಂತೆ ಎಂಬ ನಮ್ಮ ಸರ್ವಜ್ಞನ ವಚನಗಳೊಂದಿಗೆ ನಿಮಗೆಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡತಿ ಕನಕ. ಕನ್ನಡ ಈಸ್ ಮೈ ಪ್ಯಾಷನ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಟುಡೇ ತುಂಬ ವಿಶೇಷವಾದ ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಶೇಷ ಅಂತ ಹೇಳಿದ್ರೆ, ನನ್ನ ಒಬ್ಬ ಹಾನೆಸ್ಟ್ ಇಂಗ್ಲೀಷ್ ಗೆಳತಿ ನನಗಾಗಿ ಒಂದು ಇಂಗ್ಲೀಷ್ ಪೊಯಮನ್ನು ಬರೆದಿದ್ದಾರೆ. ಶಿ ಹ್ಯಾಸ್ ರಿಟನ್ ಒನ್ ಪೊಯಮ್ ಫಾರ್ ಮೀ ಇನ್ ಇಂಗ್ಲೀಷ್. ಸೊ ಅದನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು ಅನ್ನೋದು ಅವರ ಆಸೆ. ಸೊ ವಾಟ್ ಈಸ್ ದಟ್ ಇಂಗ್ಲೀಷ್ ಪೊಯಮ್? ವಿಲ್ ಸಿ. My friend, ever passionate, always energetic, sure of her dreams, she moves on. Swimming against the flow, overcoming the obstacles, she moves on. Kannada is her passion, enthralled by her devotion, I am put on. Brightness the world around, with her beautiful smile, she passes on. More than a teacher, even their motherly figure, she teaches them all. Clinging on to her values, leaving an indelible mark on every venture, a go-getter she is. The beautiful journey ahead, a heartfelt wish to many more, my friend. Thank you so much, Susan ma'am. Really, such a wonderful poem. I'm very happy. Now I'm going to translate to Kannada. ನನ್ನ ಗೆಳತಿ ಸದಾ ಉತ್ಸಾಹಭರಿತಳು, ಶಕ್ತಿಯುತಳು, ತಾನು ಕಂಡ ಕನಸ ದಾರಿಯಲ್ಲೇ ಸಾಗುತ್ತಿರುವಳು. ಪ್ರವಾಹಕ್ಕೆ ವಿರುದ್ಧವಾಗಿ ಈಜುತ್ತಾ, ಅಡಚಣೆಗಳನ್ನು ದಾಟುತ್ತಾ ಸದಾ ಹರಿಯುತ್ತಿಹಳು. ಕನ್ನಡವೇ ಅವಳ ಉತ್ಸಾಹ, ಅವಳ ಆ ಭಾಷಾ ಹಂಬಲ, ಪೂಜ್ಯ ಭಾವನೆಗಳಿಗೆ ನಾನು ಆಶ್ಚರ್ಯಚಕಿತಳಾಗಿರುವೆ. ಅವಳ ಸುಂದರ ಭಾಷೆಯಿಂದ ತನ್ನ ಭಾವನೆಗಳನ್ನು, ಯೋಚನಾ ಲಹರಿಗಳನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳುವಳು. ಆಕೆ ಶಿಕ್ಷಕಿಯಾದರೂ ತಾಯಿ ಮಮತೆ ತೋರುತ್ತಾ ಮಕ್ಕಳಿಗೆ ಬೋಧಿಸುವವಳು. ತನ್ನ ಮೌಲ್ಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪ್ರತಿಯೊಂದು ಪ್ರಯತ್ನದಲ್ಲೂ ತನ್ನ ಹೆಜ್ಜೆ ಗುರುತನ್ನು ಮೂಡಿಸುತ್ತಾ ತನ್ನ ಗುರಿಯತ್ತ ಸಾಗುವವಳು. ನಿಮ್ಮ ಮುಂದಿನ ಸುಂದರ ಪ್ರಯಾಣಕ್ಕೆ ನನ್ನ ಹೃದಯಪೂರ್ವಕ ಹಾರೈಕೆ. ಸಾಗಲಿ ನಿನ್ನ ಈ ಪಯಣ ಇನ್ನೂ ಅನೇಕ ಸಾಧನೆಗಳತ್ತ ನನ್ನ ಸ್ನೇಹಿತೆ. ಥ್ಯಾಂಕ್ ಯು ಸೋ ಮಚ್ ಸೂಸನ್ ಮ್ಯಾಮ್. ನಿಜವಾಗ್ಲೂ ನನಗೆ ಬಹಳ ಖುಷಿಯಾಯಿತು ನಿಮ್ಮ ಕವಿತೆಯಿಂದ. ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್.